ಇಲ್ಲ ಇಲ್ಲ, ಅವರು ಗೌರವಾನ್ವಿತ ಗೃಹ ಸಚಿವರು ಅವ್ರನ್ನ ಕರೆದು ಅವ್ರನ್ನ ಮಾತಾಡಿಸಿ ಕಳಿಸಿದಿರಿ ಅಂತ. ನನಗನ್ಸ್ತದೆ ಸರ್ಕಾರ ಕರೆದು ಮಾತಾಡಿಸ್ಬಾರ್ದಾಯ್ತು, ಅವ್ರಿಗೆ ಶಾಲು ಒದಿಸಿ ಸನ್ಮಾನ ಮಾಡಿ ಕಳಿಸ್ಬೇಕಾಯ್ತು ಬಿರಿಯಾನಿ. ಏನ್ ಈ ತರ ಈ ಕೇಸ್ಗೆ ಕರೆದು ಮಾತಾಡಿ ಕಳ್ಸೋ ಕೇಸ ಇದ್ದ ಒಂದ್ ಒಳಗಡೆ ಹಾಕ್ಬೇಕಾಯ್ತು ಅವ್ರನ್ನ. ಅಪರಾಧ ಕೇಸು ಹಾಕಿಲ್ಲ ಅವ್ರ ಮೇಲೆ, ಅಪರಾಧ ಕೇಸು ಹಾಕಿಲ್ಲ, ದೇಶದ್ರೋಹ ಸನ್ಮಾನ ಮಾಡ್ತೀರಾ ಅಂತಂದ್ರೆ ಯಾರ ಪರವಾಗಿ? ಸರ್ಕಾರ ಯಾರ ಪರವಾಗಿ? ವಿಚಾರ ತಾವೆಲ್ಲ ಚರ್ಚೆ ಮಾಡಿದ್ವಿ, ಸರ್ಕಾರ ಉತ್ತರ ಕೊಟ್ಟಿದೆ, ಸರ್ಕಾರ ಜನಪರವಾಗಿ ಬೇರೆ ಕೆಲಸ ಬೇಡ, ಹೋಟೆಲ್ ಆಗಿರ್ಬೇಕು, ಬಡವರಾಗಿರ್ಬೇಕು, ಹಸಿದ ಹೋಟೆಲ್ ಇರ್ಬೇಕು, ಅಲ್ಲ ಸರ್ಕಾರ ಮುಂದೆ ನಡಿಬೇಕ. ಅಲ್ಲ ನಿಮಗೆ ವಿಚಾರ ಇಟ್ಕೊಂಡು ಹೋದ್ರೆ ಜನಸಾಮಾನ್ಯ ಕೆಲಸ ಆಗುತ್ತೆ ಬೇಡವಾಗಿದ್ರೆ ಸರ್ಕಾರ ಅದನ್ನು ಮುಂದೆ ಕೂಡ ಬಿಡಬಾರದು. ಜನರಿಗೆ ಪ್ರಯೋಜನ ಆಗ್ಬೇಕು. ಹಸಿದ ಹೊಟ್ಟೆ ಹಸಿದ ಹೊಟ್ಟೆಯಲ್ಲಿ ಕೂತ್ಕೊಳ್ಬೇಕಾದ್ರೆ ದೇಶ ಉಳಿತ ಅದನ್ನೇನು ಅಂತದಲ್ಲ, ಅದಕ್ಕೆ ಸಕಾರಾತ್ಮಕ ಚಿಂತನೆ ತಾವು ಇವತ್ತು ಮಾಡಿ ಇದರಲ್ಲಿ ಏನೇ ವಿಶ್ವಾಸ ಇಟ್ಟುಕೊಂಡು ನೈಜತೆ ಅರ್ಥ ಮಾಡಿಕೊಂಡು ಹೇಳಿದ್ದಾರೆ, ತನಿಖೆ ಅವಕಾಶ ಮಾಡ್ತದೆ ಹೇಳಿದ್ದಾರೆ. ಅವರು ಯಾರನ್ನು ಬಂಧಿಸಿದ್ದಾರೆ ಅಧ್ಯಕ್ಷರೇ? ಯಾರನ್ನು ಬಂಧಿಸಿದ್ದಾರೆ? ಮಾನ್ಯ ಮುಖ್ಯಮಂತ್ರಿ ಏನ್ ಹೇಳಿದ್ರು? ಕರೆದು ಸನ್ಮಾನ ಮಾಡಿ ಕಳಿಸಿದೀನಿ ಅಂದ್ರಲ್ಲ, ಇದಕ್ಕಿಂತ ನಾಚಿಕೇಡಿನ ಸಂಗತಿ ಬೇಕಾ? ನಾನು ಮಾನ್ಯ ಮುಖ್ಯಮಂತ್ರಿ ಮಾತಾಡ್ತಾರೆ, ಹೆಸರಲ್ಲಿ ವಿರೋಧ ಪಕ್ಷದ ಸದಸ್ಯರಲ್ಲಿ ಮನವಿ ಮಾಡ್ತೇನೆ, ದಯಮಾಡಿ ನಿಮ್ಮ ಸ್ಥಾನಗಳು ಕೂತ್ಕೊಳ್ಳಿ. ಸರ್ಕಾರ ಈಗಾಗಲೇ ಉತ್ತರ ಕೊಟ್ಟಿದೆ, ನಾವು ಈ ವಿಚಾರದಲ್ಲಿ ಬಹಳ ಗಂಭೀರವಾಗಿ ಪರಿಗಣಿಸಿದ್ದೇವೆ. ದೇಶಭಕ್ತಿ ಬಗ್ಗೆ ನಿಮ್ಗಿಂತ ಏನ್ ಕಡಿಮೆ ಇಲ್ಲ, ನಲವತ್ತೆಂಟು ಗಂಟೆ ಆದ್ರೂ ಏನು ಕಡಿಮೆ ಇಲ್ಲ. ನಲವತ್ತೆಂಟು ಗಂಟೆ ಆದ್ರೂ ಏನು ಮಾಡಿಲ್ಲ ಅಂದ್ರೆ ದೇಶಭಕ್ತಿ ನಿಮ್ದು ಗೊತ್ತಾಗ್ತದಲ್ಲ. ಕಾನೂನು ಪ್ರಕಾರವಾಗಿ 7 ಜನರನ್ನ ಕರೆದು ವಿಚಾರಣೆಯನ್ನ ಮಾಡಿದೀವಿ, ಅವರ ಹೇಳಿಕೆಗಳನ್ನು ಕೂಡ ದಾಖಲು ಮಾಡ್ಕೊಂಡಿದೀವಿ. ಇನ್ವೆಸ್ಟಿಗೇಷನ್ ಇಸ್ ಗೋಯಿಂಗ್ ಆನ್, ಇನ್ವೆಸ್ಟಿಗೇಷನ್ ಇಸ್ ಗೋಯಿಂಗ್ ಆನ್. ಇಲ್ಲ ಇಲ್ಲ, ಅವರು ಗೌರವಾನ್ವಿತ ಗೃಹ ಸಚಿವರು ಅವ್ರನ್ನ ಕರೆದು ಅವ್ರನ್ನ ಮಾತಾಡಿಸಿ ಕಳಿಸಿದಿರಿ ಅಂತ. ನನಗನ್ಸ್ತದೆ ಸರ್ಕಾರ ಕರೆದು ಮಾತಾಡಿಸ್ಬಾರ್ದಾಯ್ತು, ಅವ್ರಿಗೆ ಶಾಲು ಒದಿಸಿ ಸನ್ಮಾನ ಮಾಡಿ ಕಳಿಸ್ಬೇಕಾಯ್ತು ಬಿರಿಯಾನಿ. ಏನ್ ಈ ತರ ಈ ಕೇಸ್ಗೆ ಕರೆದು ಮಾತಾಡಿ ಕಳಿಸೋ ಕೇಸ ಇದ್ದ ಒಂದ್ ಒಳಗಡೆ ಹಾಕ್ಬೇಕಾಯ್ತು ಅವ್ರನ್ನ, ಅಪರಾಧ ಕೇಸು ಹಾಕಿಲ್ಲ ಅವ್ರ ಮೇಲೆ, ಅಪರಾಧ ಕೇಸು ಹಾಕಿಲ್ಲ, ದೇಶದ್ರೋಹ ಸನ್ಮಾನ ಮಾಡ್ತೀರಾ ಅಂತಂದ್ರೆ ಯಾರ ಪರವಾಗಿ? ಸರ್ಕಾರ ಯಾರ ಪರವಾಗಿ? ವಿಚಾರ ತಾವೆಲ್ಲ ಚರ್ಚೆ ಮಾಡಿದ್ವಿ, ಸರ್ಕಾರ ಉತ್ತರ ಕೊಟ್ಟಿದೆ, ಸರ್ಕಾರ ಜನಪರವಾಗಿ ಬೇರೆ ಕೆಲಸ ಬೇಡ, ಹಸಿದ ಹೋಟೆಲ್ ಆಗಿರ್ಬೇಕು, ಬಡವರಾಗಿರ್ಬೇಕು, ಹಸಿದ ಹೋಟೆಲ್ ಇರ್ಬೇಕು, ಅಲ್ಲ ಸರ್ಕಾರ ಮುಂದೆ ನಡಿಬೇಕು. ಅಲ್ಲ ನಿಮಗೆ ವಿಚಾರ ಇಟ್ಕೊಂಡು ಹೋದ್ರೆ ಜನಸಾಮಾನ್ಯ ಕೆಲಸ ಆಗುತ್ತೆ ಬೇಡವಾಗಿದ್ರೆ ಸರ್ಕಾರ ಅದನ್ನು ಮುಂದೆ ಕೂಡ ಬಿಡಬಾರದು. ಜನರಿಗೆ ಪ್ರಯೋಜನ ಆಗ್ಬೇಕು, ಹಸಿದ ಹೊಟ್ಟೆ ಹಸಿದ ಹೊಟ್ಟೆಯಲ್ಲಿ ಕೂತ್ಕೊಳ್ಬೇಕಾದ್ರೆ ದೇಶ ಉಳಿತ ಅದನ್ನೇನು ಅಂತದಲ್ಲ, ಅದಕ್ಕೆ ಸಕಾರಾತ್ಮಕ ಚಿಂತನೆ ತಾವು ಇವತ್ತು ಮಾಡಿ ಇದರಲ್ಲಿ ಏನೇ ವಿಶ್ವಾಸ ಇಟ್ಟುಕೊಂಡು ನೈಜತೆ ಅರ್ಥ ಮಾಡಿಕೊಂಡು ಹೇಳಿದ್ದಾರೆ, ತನಿಖೆ ಅವಕಾಶ ಮಾಡ್ತದೆ ಹೇಳಿದ್ದಾರೆ. ಅವರು ಯಾರನ್ನು ಬಂಧಿಸಿದ್ದಾರೆ ಅಧ್ಯಕ್ಷರೇ? ಯಾರನ್ನು ಬಂಧಿಸಿದ್ದಾರೆ? ಮಾನ್ಯ ಮುಖ್ಯಮಂತ್ರಿ ಏನ್ ಹೇಳಿದ್ರು? ಕರೆದು ಸನ್ಮಾನ ಮಾಡಿ ಕಳಿಸಿದೀನಿ ಅಂದ್ರಲ್ಲ, ಇದಕ್ಕಿಂತ ನಾಚಿಕೇಡಿನ ಸಂಗತಿ ಬೇಕಾ? ನಾನು ಮಾನ್ಯ ಮುಖ್ಯಮಂತ್ರಿ ಮಾತಾಡ್ತಾರೆ, ಹೆಸರಲ್ಲಿ ವಿರೋಧ ಪಕ್ಷದ ಸದಸ್ಯರಲ್ಲಿ ಮನವಿ ಮಾಡ್ತೇನೆ, ದಯಮಾಡಿ ನಿಮ್ಮ ಸ್ಥಾನಗಳು ಕೂತ್ಕೊಳ್ಳಿ. ಸರ್ಕಾರ ಈಗಾಗಲೇ ಉತ್ತರ ಕೊಟ್ಟಿದೆ, ನಾವು ಈ ವಿಚಾರದಲ್ಲಿ ಬಹಳ ಗಂಭೀರವಾಗಿ ಪರಿಗಣಿಸಿದ್ದೇವೆ. ದೇಶಭಕ್ತಿ ಬಗ್ಗೆ ನಿಮ್ಗಿಂತ ಏನ್ ಕಡಿಮೆ ಇಲ್ಲ, ನಲವತ್ತೆಂಟು ಗಂಟೆ ಆದ್ರೂ ಏನು ಕಡಿಮೆ ಇಲ್ಲ, ನಲವತ್ತೆಂಟು ಗಂಟೆ ಆದ್ರೂ ಏನು ಮಾಡಿಲ್ಲ ಅಂದ್ರೆ ದೇಶಭಕ್ತಿ ನಿಮ್ದು ಗೊತ್ತಾಗ್ತದಲ್ಲ. ಕಾನೂನು ಪ್ರಕಾರವಾಗಿ 7 ಜನರನ್ನ ಕರೆದು ವಿಚಾರಣೆಯನ್ನ ಮಾಡಿದೀವಿ, ಅವರ ಹೇಳಿಕೆಗಳನ್ನು ಕೂಡ ದಾಖಲು ಮಾಡ್ಕೊಂಡಿದೀವಿ. ಇನ್ವೆಸ್ಟಿಗೇಷನ್ ಇಸ್ ಗೋಯಿಂಗ್ ಆನ್, ಇನ್ವೆಸ್ಟಿಗೇಷನ್ ಇಸ್ ಗೋಯಿಂಗ್ ಆನ್. ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ.
ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆಪ್ ಡೌನ್ಲೋಡ್ ಮಾಡಿ.